ಅದನ್ನ ಶಾಲೆಯಲ್ಲಿ ಕೂತ್ಕೊಂಡು ಅನುಷ್ಠಾನ ಮಾಡಿದಂತ ನಮ್ಮ ವಿಜಯನಗರ ಶಾಸಕರಾದಂತ ಎಂ ಕೃಷ್ಣ ಅವರಿಗೆ ಹಾಗೂ ಕುಟುಂಬವಾದಂತ ಚುನಾವಣೆ ಆಗಿದೆ, ಒಂದು ವರ್ಷ ಆಗಿದೆ, 7 ತಿಂಗಳು 8 ತಿಂಗಳು ಆಗಿದೆ. ಈ ರೀತಿಯಾದಂತ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಬೇಕು, ಅದಕ್ಕೊಂದು ಬಜೆಟ್ ಅನ್ನ ಮಾಡಬೇಕು, ಅದಕ್ಕೊಂದು ಕಾರ್ಯರೂಪ ತರಬೇಕಂದ್ರೆ ಬಹಳ ಕಷ್ಟದ ಕೆಲಸ, ಅದನ್ನ ಮಾಡ್ಕೊಡ್ಸಿದ್ದಾರೆ. ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿಗೆ ಜನವರಿ 26 1955 ಮೊದಲನೇ ಗಣರಾಜ್ಯೋತ್ಸವ ಆಯಿತು, ಇವತ್ತು 75ನೇ ಗಣರಾಜ್ಯೋತ್ಸವ. ಈ ಶುಭ ಸಂದರ್ಭದಲ್ಲಿ ಈ ಒಂದು ಅತ್ಯುನ್ನತವಾದಂಥ ಒಂದು ಕೆಲಸ, ಏನು ರಾಷ್ಟ್ರಧ್ವಜ ಉದ್ಘಾಟನೆ ಹಾಗೂ ರಾಷ್ಟ್ರ ಉದ್ಘಾಟನೆ ಎರಡನ್ನೂ ಮಾಡಿದಂತ ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಅವರಿಗೆ ನನ್ನ ಕೃತಜ್ಞತೆಗಳನ್ನ ಮೊದಲನೇದಾಗ ಅರ್ಪಿಸ್ತಾ ಇದ್ದೀನಿ. ನಮ್ಮ ಶಕ್ತಿ, ನಮ್ಮ ಧೈರ್ಯ, ನಮ್ಮ ಸ್ಥೈರ್ಯದ ಸಂಕೇತ ಬಿಳಿ ಬಣ್ಣ, ಶಾಂತಿ ಮತ್ತು ತ್ಯಾಗದ ಸಂಕೇತ ಹಸಿರು ಬಣ್ಣ, ಶುಭ ಸೂಚನೆ ಮತ್ತು ಅಭಿವೃದ್ಧಿಯ ಸಂಕೇತ. ಮಧ್ಯದಲ್ಲಿ ಒಂದು ಚಕ್ರ ಇದೆ, ಅದು ಅಶೋಕನ ಚಕ್ರ. ಅದು ನಮ್ಮ ಪರಂಪರೆ ಮತ್ತು ಪ್ರಗತಿಯ ಸಂಕೇತ ಅಂತಕ್ಕಂಥದ್ದು ನಮ್ಮ ಹಿರಿಯರು ಇದನ್ನು ನಮಗೆ ನೀಡಿದ್ದಾರೆ. ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಬೌದ್ಧ, ಜೈನ, ಸಿಖ್ ಧರ್ಮಗಳ ಪವಿತ್ರ ಬಣ್ಣಗಳು ಸಹ ಈ ತಿರಂಗದಲ್ಲಿ ಅಡಗಿದೆ, ಸಮ್ಮಿಲನ ಆಗಿದೆ ಅಂತಕ್ಕಂಥದ್ದು ನಾವು ಮನವರಿಕೆ ಮಾಡಿಕೋಬೇಕು. ಸ್ನೇಹಿತರೆ, ರಾಜನೇ ಆಗಲಿ, ರೈತನೇ ಆಗಲಿ, ಬಡವನೇ ಆಗಲಿ, ಶ್ರೀಮಂತನೇ ಆಗಲಿ, ಹಿಂದೂ, ಕ್ರೈಸ್ತ, ಮುಸಲ್ಮಾನೇ ಆಗಲಿ, ಕನ್ನಡಿಗನೇ, ತೆಲುಗು ಆಗಲಿ, ತಮಿಳು, ಉರ್ದು, ಹಿಂದಿಯವರೇ ಆಗಲಿ, ನಾವೆಲ್ಲರೂ ಭಾರತೀಯರು ಅಂತ ನಮಗೆ ಹೆಮ್ಮೆಯನ್ನು ತಂದುಕೊಡ್ತಕ್ಕಂಥ ಒಂದು ಧ್ವಜ ಅಂದ್ರೆ ಅದು ನಮ್ಮ ರಾಷ್ಟ್ರಧ್ವಜ. ಸ್ನೇಹಿತರೆ, ಎಲ್ಲ ಧ್ವಜಗಳಿಗಿಂತ ಅತಿ ಎತ್ತರವಾಗಿರಬೇಕಾಗಿರ್ತಕ್ಕಂಥ ಧ್ವಜ ನಮ್ಮ ರಾಷ್ಟ್ರಧ್ವಜ. ಇಡೀ ಬೆಂಗಳೂರು ಶಹರಿನಲ್ಲಿ ಅತಿ ಎತ್ತರವಾದಂತ ಧ್ವಜಸ್ತಂಭವನ್ನು ನಿರ್ಮಾಣ ಮಾಡಿ ನಮ್ಮ ರಾಷ್ಟ್ರಧ್ವಜವನ್ನು ಆರುವಂತೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಯುತ ಕೃಷ್ಣಪ್ಪನವರಿಗೆ, ಪ್ರಿಯಾ ಕೃಷ್ಣ ಅವರಿಗೆ ತುಂಬಾ ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ರಾಜ್ಯದ ಜನತೆಯ ಪರವಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅವರಿಗೆ ಹೆಚ್ಚು ಆಯಸ್ಸು, ಆರೋಗ್ಯ, ಅಧಿಕಾರವನ್ನು ನೀಡಿ ಈ ರಾಜ್ಯದ ಜನತೆಗೆ ಮತ್ತಷ್ಟು ಹೆಚ್ಚಿನ ಸೇವೆ ನೀಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೀನಿ. ಬಂಧುಗಳೇ, 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. 1950ರಲ್ಲಿ ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಒಪ್ಪಿ ಭಾರತ ಗಣರಾಜ್ಯ ಆಯಿತು. ಕಳೆದ 75 ವರ್ಷಗಳಲ್ಲಿ ಭಾರತ ಗಣರಾಜ್ಯ ಒಂದಷ್ಟು ಸಾಧನೆ ಮಾಡಿದೆ. 1947ಕ್ಕಿಂತ ಹಿಂದೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ಭೂಪ್ರದೇಶ ಎಂದೂ ಕೂಡ ಒಂದು ರಾಜಕೀಯ ಆಡಳಿತಕ್ಕೆ ಒಳಪಟ್ಟಿರಲಿಲ್ಲ. ಸಂವಿಧಾನ ಜಾರಿಗೆ ಬಂದ ನಂತರ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ಭೂಪ್ರದೇಶಕ್ಕೆ ನಾವೊಂದು ಗಡಿಯನ್ನು ಫಿಕ್ಸ್ ಮಾಡಿದ್ದೀವಿ, ಒಂದು ಸಂವಿಧಾನವನ್ನು ಕೊಟ್ಟಿದ್ದೀವಿ, ಒಂದು ರಾಷ್ಟ್ರಧ್ವಜವನ್ನು ಕೊಟ್ಟಿದ್ದೀವಿ,